ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಟಿ.ಡಿ. ತಲಪಡಿ ವ್ಲಾಗ್ಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವಂತೆ. ಇವತ್ತು ನಾನೀಗ ಮಂಗಳೂರಿಗೆ ಹೊರಟಿದ್ದೇನೆ. ಮಳೆ ಸ್ವಲ್ಪ ಬಿಟ್ಟಿದೆ, ಹಾಗೆ ಸ್ವಲ್ಪ ಲೇಟ್ ಆಯಿತು ಹೊರಟು ಬರುವಾಗ. ನೋಡ ವೀಕ್ಷಕರು, ನಮ್ಮ ಕೆಲಸ ಇಲ್ಲಿಂದ ನಂತರ ಸ್ಟಾರ್ಟ್ ಆಗ್ತದೆ. ಇದು ಭಾನುವಾರ ನಾವು ಹೋಗೋಕ್ಕೆ ಹೋಗಿದ್ದೆವು, ಯಾಕಂದರೆ ಅವರ ಸರ್ಜರಿ ಆಗಿ ನಮ್ಮ ಅತ್ತೆನವರನ್ನಲ್ಲಿ ಬಿಡಲಿಕ್ಕೆ ಅಂತೇಳಿ. ಇದು ಭಾನುವಾರ ಬೆಳಿಗ್ಗೆಯ ತಿಂಡಿಯ ಗಮ್ಮತ್ತು. ಮಕ್ಕಳು ನಮ್ಮದು ಎಲ್ಲ ಬೆಳಿಗ್ಗೆ ತಿಂಡಿ ತಿನ್ನುವ ಗಲಾಟೆ. ತಿಂಡಿ, ಮುಷ್ಟಿ, ಚಟ್ನಿ. ರಿತ್ತನೊಟ್ಟಿಗೆ ಆಟ ದಿವ್ಯವಳದ್ದು. ಚಟ್ನಿ ಹಾಕೊಳ್ಬೇಕು. ಬೆರಳು ನೋವಂತೆ ಆಗಿ. ಪೋಡಿಗೆಲ್ಲ ಕಟ್ಟಿಂಗ್ ಆಗ್ತುಂಟು. ಜಿಗುಜ್ಜೆ, ಕ್ಯಾಪ್ಸಿಕಮ್, ಪೋಡಿ ತಯಾರಾಗ್ತುಂಟು. ಜಿಗುಜ್ಜದು ಕ್ಯಾಪ್ಸಿಕಮ್, ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಪೋಡಿ. ಏನು ನೋಡಿರ ಇದು ಹೊರಡೋದು ಭಾನುವಾರ ಸಂಜೆ ಹೊರಡೋದು. ಈಗ ಮನೆಗೆ ಡೈರೆಕ್ಟ್ ಈಗ ಕಾರ್ ಮೇಲೆ ಹೋಗ್ತದೆ, ಕಾರ್ ಮೇಲೆ ಹೋಗ್ತದಿಲ್ಲ ಇಲ್ಲಿ ಹೋಗೋಣ. ಕಡಬ ಪೀಸನ್ನು ಹೀಗೆ ಅಲ್ಲ, ಅದಕ್ಕೊಂದು ಹಿಡ್ದು ಮಾಡ್ಬೇಕು ಮಾರ. ಗನ್ನು ಮಾಡ್ಬೇಕು. ಅದರಲ್ಲಿ ಉಂಟು, ಕಾರಲ್ಲಿ ಉಂಟು, ಆಚೆ ಬದಿಯಲ್ಲಿ. ಹೋಗಿ ಮಲಗ್ಲಿಕ್ಕೆ ಹೇಳಿದಲ್ಲ ದಿಸಿ ಗ್ಯಾಂಡ್ ಪೆಟ್ಟು ಕೊಡ್ತೇನೆ ನೋಡಿ. ಕಾರ್ತಿಕಿ ಅಂತಕ್ಕೆ ನಾವು ಈಗ ಒಗ್ಗದಿಂದ ಹೊರಟು ನಮ್ಮ ಮನೆಗೆ ಹೊರಡೋದು. ಮಳೆ ಸ್ಟಾರ್ಟ್ ಆಯ್ತು ಮಾರೆ. ನಮ್ಮ ಶ್ರೀನಾಥ್ನವರು ಇದ್ದಾರೆ. ಆಗದಿಂದ ಕಾದು ಕಾದು ಸಾಕಾಯಿತು. ಇವಾಗ ಬಂದು ಕುತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಹಾಯ್. ಹಲೋ. ನವರತ್ನ ಉಂಗುರ ಒಂದು ಇವಾಗ ಫಿನಿಶಿಂಗ್ ಮಾಡಲಿಕ್ಕೆ ಮೋಲ್ಡ್ ಆಗಿದೆ. ಆಗಿ ಅಲ್ಲಿಂದ ನಂತರ ನಾನು ಮಾರ್ಕೆಟಿಗೆ ಬಂದೆ, ದುಬೈ ಬಜಾರಿಗೆ. ನನಗೊಂದು ಚಾರ್ಜರ್, ಇದು ವಯರ್ ಒಂದು ಲೂಸ್ ಕಲೆಕ್ಷನ್ ಆಗಿ ಮಾರೆ ಚಾರ್ಜೇ ಆಗ್ತಾಯಿಲ್ಲ ಮೊಬೈಲ್. ಹಾಗೆ ನಾವು ಯಾವಾಗಲೂ ಹೋಗಿ ತೆಗೊಳ್ಳುವಂಥ ಅಂಗಡಿಯಲ್ಲಿ ಒಂದು ಚಾರ್ಜರ್ ವಯರ್ ತೆಗೊಳ್ಳುವ ಅಂತೇಳಿ. ಎಂತ ಅಂತ ಗೊತ್ತಲ್ಲ, ಎಷ್ಟು ತೆಗೊಂಡು ಕೂಡಲೇ ಅದು ಒಂದು 4-5 ತಿಂಗಳು ಬರ್ತು. ಮತ್ತೆ ವಾಪಸ್ ಚಾರ್ಜರ್ ವಯರ್ ಕಟ್. ಯಾಕೆಂದು ಸ್ವಲ್ಪ ಒಳ್ಳೇದು ನೋಡಿ ತೆಗೊಳ್ಳುವ ಅಂತ. ಚಾರ್ಜರ್ ಕೇಬಲ್ ಬರೋದಿಲ್ವಾ? ನೀನು ಕೊಡುದಿಲ್ಲ? ಹಾಗೆಯಾ? ನೋಡಿ, ಇದುವೇ ಅಂಗಡಿ, ಇಲ್ಲಿಂದ ತೆಗೊಳ್ಳೋದು. ಕಮ್ಮಿ ಅಂದ್ರೆ ಇದಕ್ಕೆ ಎಷ್ಟು? ನಿಮ್ಗೆ ಬೇರೆ ನಂಗೆ ನಮಗೆ ಒರಿಜಿನಲ್ ತಗೊಳ್ಳಿ. ಒರಿಜಿನಲ್
ಒರಿಜಿನಲ್ ಇತ್ತು, ಮೊನ್ನೆ ಸಹ ನೀವು ಒರಿಜಿನಲ್ ಕೊಟ್ಟು ಅದು ಹೋಯ್ತಲ್ಲ, ಎಲ್ಲಿಂಟು ಒರಿಜಿನಲ್ ಯಾವುದು? ಕ್ಯಾಮರಾ ಅಲ್ಲಿ ತಗೊಂಡ ನೋಡು, ತೋರಿಸಿ. ಇದೆ ರೆಡ್ಮಿ. ಇವನ ಆಲೋಚನೆ ಮಾಡುವಾಗ ಆಗ್ತದ ಅಂತ. ಇದು ಒಳ್ಳೆ ಬರ್ತದ. ಇದಕ್ಕೆ ರೇಟ್ 250 ರೂಪಾಯಿ ಅಂತೆ ಮಾರ. ಇದು ಆಗೋ ವಿಷಯ ಅಲ್ಲ. ಎಷ್ಟು ಕಾಸ್ಟ್ಲಿ ಇದೆಲ್ಲ ತೆಕೊಂಡು ವಾಪಸ್ ಹಾಳಾದ್ರೆ. ಎಲ್ಲಿದ್ದಾನೆ ಮಾರ ನಿಮ್ಮ ಹುಡುಗ? ಒಂದು ಚಾರ್ಜರ್ ಕೇಳಲಿಕ್ಕೆ ಹೋಗಿ ಹುಡುಗ ಊಟ ಮಾಡ್ಲಿಕ್ಕೆ ಹೋಗಿದ್ದೆ. ಏನಾಯ್ತು ಸರ್? ಒಂದು ಚಾರ್ಜರ್ ಕೇಬಲ್ ಕೇಳಿದ್ದೆ. ಕೊಡ್ಬೇಕಾ? ಕೊಡಿ. ಅವನು ತಗೊಳ್ಳಿಲ್ಲ, ಪಕ್ಕಲ್ಲಿ ತಗೊಳ್ಳಿಲ್ಲ. ಅವನು ಅಲ್ಲಿ ಕಳಿಸಿದ, ಅಲ್ಲಿ ತೆಗೊಳ್ಳಿಕ್ಕೆ ಸಿಗ್ಲಿಲ್ಲ ಅಲ್ಲಿ. ಅದು ಅವ್ರದ್ದು 250 ಅಂತ ಮಾರ, ಅದು ಜಾಸ್ತಿ. ತಗೊಳ್ಳಿ, 150 ಉಂಟಲ್ಲ, ಒಳ್ಳೆ ಉಂಟು, 65. ಅದೇ 150 ಇದು ಕಡಿಮೆ ಕಡಿಮೆ ಮಾಡಿ ಸ್ವಲ್ಪ. ಅದು ಕಮ್ಮಿ ಸರ್. ಇದೇ ಕೇಬಲ್ 250 ತಗೊಳ್ತಾರೆ ಹೊರಗಡೆ. ಇದೇ ಕೇಬಲ್ಗೆ 250 ತಗೊಳ್ತಾರೆ. ಮತ್ತೊಂದು 80 ಇದ್ದವನು ಹೇಳಿದೆ. ಈಗ 80 ನಾರ್ಮಲ್, ಈ 2 ಲೋಕಲ್. ಇದು ಮತ್ತೆ ರಪ್ಪ ಹೋಗ್ತದ ಅಂತಲ್ಲ ಅಲ್ಲ ರೀ? ಇದು ರಪ್ಪ ಹೋಗ್ತದ ಅಂತ. ಇದು ಹೋಗ್ತದೆ, ಇದು ಒಳ್ಳೆ ಉಂಟು. ಆದ್ರೆ ಇದು ನಾನು 2 ಕೊಂಡೋಗಿದ್ದೇನೆ, 2 ಸಹ ಹಾಗೇನೆ ಆಗಿದ್ದೇನೆ. ಯಾವ್ದು ಕೊಂಡು ಹೋಗಿದ್ದೀರಾ? ಇದೆ ತಗೊಳ್ಳಿ, ಬೇರೆ ಕೊಡಿ, ಇದೇ ತಗೊಳ್ಳಿ. ಮತ್ತೆ ಕಾಸ್ಟ್ಲಿ ಇದು ಉಂಟು. ಕಾಸ್ಟ್ಲಿ ಬೇಡ ಅಲ್ಲ? ಫಸ್ಟ್ ಅಂದ್ರೆ 300 ಬರ್ತದೆ. ತುಂಬಾ ಹೆವಿ ಕ್ವಾಲಿಟಿ. ಡಿಮ್ಯಾಂಡಲ್ಲಿ ಒಂದು 250 ಹೇಳಿದೆ. ಅದು ಬೇರೆ ಐಟಮ್, ಇದು ಐಟಮ್ ಬೇರೆ. ಅದು ಇಲ್ಲಿ ಇದ್ರೆ 500 ರೂಪಾಯಿ ಕೇಳ್ತಾರೆ. ಇದಾ? ಬೇಡ, ಇದೇ ಇರಲಿ. ನಾವು ಸುಮ್ಮನೆ ಅಷ್ಟು ನಮ್ಮದು ಕೇಬಲ್ ಎಲ್ಲ ಒಂದ್ಸರಿ ಕಾರಿಗೆ, ಒಂದ್ಸರಿ ಬೈಕಿಗೆ, ಒಂದ್ಸರಿ ಅದಕ್ಕೆ ಇದಕ್ಕೆ. ತುಂಬಾ ಟೈಮ್ ಆಯ್ತು, ಈಗ ಬರುವುದಿಲ್ಲ. ಕಮ್ಮಿ ಬರುವುದು ಈಗ ಕಡಿಮೆ ರೀ. ನಾನು ಅವರದೊಂದೆಲ್ಲ ಕ್ಯಾಮರಾ ಎಲ್ಲ ಆಗ್ಲಿಕ್ಕೆ ಉಂಟಂತೆ, ನೋಡು. ಬನ್ನಿ, ಆಗ ಬರ್ತೇವೆ. ನಿಮ್ಮ ಹತ್ರ ಇದು ಕಂಪ್ಯೂಟರ್ ಬೋರ್ಡ್ ಸಿಗ್ತದೆ? ಕಂಪ್ಯೂಟರ್ ಬೋರ್ಡ್ ಸಿಕ್ಕುದಿಲ್ಲ. ಇದೆಲ್ಲ ಎಂತ ಸಿಕ್ಕಿದೆ? ಅದು ಕ್ಯಾಮ್ರಾ, ನಮ್ದು DVR. ಕೇಬಲ್ ತಗೊಂಡಾಯ್ತು. ಇನ್ನಿವಾಗ ಹೊರಡೋದು. ಮಳೆ ಬಂದಿದೆ ಮಾರ, ಏನೋ ಪುಣ್ಯಕ್ಕೆ ಒಳಗಿದ್ದಲ್ಲಿ ಗೊತ್ತಾಗಲಿಲ್ಲ. ಫುಲ್ ಚಂಡೆ ಆಗಿದೆ ನೋಡಿ. ಆವಾಗ ತಗೊಂಡ ಚಾರ್ಜರ್ ಕೇಬಲ್ ಇದೆ. ಎಂತ ಅಂತ ಗೊತ್ತಾಗೋದಿಲ್ಲ ಮಾರ, ಒಳ್ಳೇದುಂಟ ಇಲ್ಲೋ ಅಂತ. ಬಾರಿ ಸ್ಮೂತ್ ಉಂಟು ಮಾತ್ರ, ನೋಡ್ಲಿಕ್ಕೆ ಒಳ್ಳೆ ಚಂದ ಉಂಟು. ಇನ್ನು ಯೂಸ್ ಮಾಡಿದ ನಂತರ ಗೊತ್ತಾಗ್ಬೋದು ಬಿಸಿಯಾಗುವಾಗ ಎಂತ ಆಗ್ತದೆ ಅಂತ.